ಹೇ ಗುರು ವಾಟ್ಸ್ಅಪ್ ವೆಲ್ಕಮ್ ಬ್ಯಾಕ್ ಅಗೈನ್. ನೀವೆಲ್ಲರೂ ಬಿ ಜಿ ಎಮ್ ಐ 2.9 ಅಪ್ಡೇಟ್ ಮಾಡಿಕೊಂಡು ಸಖತ್ತಾಗಿ ಮಜಾ ಮಾಡ್ತಿದ್ದೀರ ಅಂತ ನಾನು ಅನ್ಕೊತೀನಿ. ಅಕಸ್ಮಾತ್ ಮಜಾ ಮಾಡ್ತಿಲ್ಲ ಅಂದರೆ ಆ ಮಜಾ ತರೋದಕ್ಕೆ ನಾನು ಬಂದಿರೋದು. ನನಗೆ ಗೊತ್ತಿರುವಂಥ ಬೆಸ್ಟ್ ಟಾಪ್ 10 ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ನಾನು ನಿಮಗೆ ಈ ವಿಡಿಯೋಲಿ ತಿಳಿಸ್ಕೊಡ್ತೀನಿ. ಬನ್ನಿ ಶುರು ಮಾಡೋದು. ಪಾಯಿಂಟ್ ನಂಬರ್ 1, ನೀವು ಸ್ನೋ ವಿಲೇಜಿಗೆ ಬಂದಾಗ ನೋಡ್ಬೋದು ಅಲ್ಲಿ ನಿಮ್ಮೇನು ಬ್ಲಾಕ್ ಆಗ್ತದೆ, ಕೆಳಗಡೆ ಇರೋ ನಿಮಗಾಗಲಿ ಅಥವಾ ಮನೆ ಮೇಲ್ಗಡೆ ಇರೋ ನಿಮಗಾಗಲಿ ಹೊಡೆಯೋಕ್ಕಾಗಲ್ಲ. ಈ ಸ್ನೋ ಬ್ಲಾಸ್ಟರ್ ಗನ್ ಇಸ್ಕೊಂಡು ಇಲ್ಲೊಂದು ಬ್ಲಾಕ್ ಮಾಡಿಕೊಡಿ. ಇದ್ರ ಮೇಲೆ ಹೋದಾಗ ನಿಮಗೆ ಮೇಲ್ಗಡೆ ಇರೋ ನೀನು ಆರಾಮಾಗಿ ಕಾಣಿಸ್ತಾನೆ, ಆರಾಮಾಗಿ ನೀವು ಅವನ್ನ ನೋಕ್ ಕೊಡ್ಬೋದು. ಅದಾದಮೇಲೆ ಕೆಳಗಡೆಯಿಂದ ಬರೋ ನೀವು ಕೂಡ ನಿಮಗೆ ಕಾಣಿಸ್ತಾನೆ. ನೀವು ಆರಾಮಾಗಿ ನಿಮ್ಮ ಕೆಲ್ಸನ ಸೆಕ್ಯೂರು ಮಾಡ್ಕೋಬೋದು, ಅಥವಾ ಎನಿಮೀಸ್ ಏನೋ ಪುಷ್ ಮಾಡ್ತಿದ್ರೆ ಈಸಿಯಾಗಿ ಅವ್ರಿಗೆ ನೀವು ಅಟ್ಯಾಕ್ ಕೂಡ ಮಾಡ್ಬೋದು. ಓಕೆ, ಪಾಯಿಂಟ್ ನಂಬರ್ 2, ನಿಮಗೆ ಫಸ್ಟ್ ಆಫ್ ಆಲ್ ಈ ರೈಂಡಿಯರ್ ಬೇಕಾಗುತ್ತೆ. ನೀವು ಅದಾದಮೇಲೆ ಯಾವುದಾದ್ರು ಬ್ರಿಡ್ಜ್ ಹತ್ರ ಹೋಗಿ, ಮಿಲ್ಟ್ರಿ ಬ್ರೇಸ್ ಆಗಿರಲಿ ಅಥವಾ ನೋವು ಆಗಿರಲಿ, ಸೊ ಆ ಬ್ರಿಡ್ಜ್ ಹತ್ರ ಬಂದು ನೀವು ಬ್ರಿಡ್ಜ್ ಮೇಲೆ ಹತ್ತು ಟೆಕ್ನಿಕ್ ಇದೆ. ಸೊ ಅದು ಸ್ವಲ್ಪ ಈಸಿನೇ, ಬಟ್ ನೀವು ಕಂಟ್ರೋಲಿಂಗ್ ಸ್ವಲ್ಪ ನೋಡ್ಕೊಬೇಕಲ್ಲಿ. ಲೆಫ್ಟ್ ರೈಟು ಮೇಲ್ಗಡೆ ಹೋಗೋದು ಅಥವಾ ಲೆಫ್ಟ್ ರೈಟ್ ನೋಡಿಕೊಂಡ್ರೆ ನೀವು ಆರಾಮಾಗಿ ಮೇಲ್ಗಡೆ ಜಂಪ್ ಮಾಡ್ಬೋದು. ಸ್ವಲ್ಪ ಮೇಲೆ ಸ್ವಲ್ಪ ಲೆಫ್ಟ್ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ಲೆಫ್ಟಿಗೆ ಟೆಂಟ್ ಮಾಡಿಕೊಂಡ್ರೆ, ಸ್ವಲ್ಪ ಲೆಫ್ಟಿಗೆ ಟೆಂಟ್ ಮಾಡಿಕೊಂಡು ಫುಲ್ ಜಂಪ್ ಪ್ರೆಸ್ ಮಾಡಿ ಆಮೇಲೆ ರೈಟಿಗೆ ಎಳ್ಕೊಬೇಕು. ಸೊ ಈ ಥರ ನೀವು ಆರಾಮಾಗಿ ಬ್ರಿಡ್ಜ್ ಮೇಲೆ ಹತ್ತಿ ಕ್ಯಾಂಪ್ ಆದರೂ ಮಾಡಿ ಅಥವಾ ಕ್ಯಾಂಪ್ ಮಾಡಿರೋ ಎನಿಮಿಗೆ ಫಿನಿಶ್ ಕೂಡ ಮಾಡಿ, ಅದು ನಿಮ್ಮ ಇಷ್ಟ. ಓಕೆನಾ? ಸೊ ಈ ಥರ ನೀವು ಬ್ರಿಡ್ಜ್ ಮೇಲೆ ಆರಾಮಾಗಿ ಹತ್ಬೋದು. ಪಾಯಿಂಟ್ ನಂಬರ್ 3 ಬಂದು ಮತ್ತೆ ನಿಮಗೆ ಸ್ನೋ ಬ್ಲಾಸ್ಟ್ ಗನ್ ಬೇಕಾಗುತ್ತೆ, ಯಾಕಂದರೆ ಅದರಿಂದ ನೀವು ಕವರ್ ಮಾಡ್ಕೊಬೋದು. ಅದು ಹೇಗಂತ ತೋರಿಸ್ತೀನಿ ನಾನು. ನೀವು ಇಲ್ಲಿ ನೋಡ್ತಾ ಇರ್ಬೋದು ನಾನು ಇಲ್ಲಿ ವಾಲ್ ಹೊಡಿತಾ ಇದ್ದೀನಿ. ಸೊ ಇದೇ ಥರ ನೀವು ಮೇಲ್ಗಡೆ ಇರೋ ವಾಲ್ ಹೊಡೆದ್ರೆ ಕಂಪ್ಲೀಟಾಗಿ ಬ್ಲಾಕ್ ಆಗಿಬಿಡುತ್ತೆ. ತುಂಬ ಅಡ್ವಾಂಟೇಜ್ ಇದೆ ಹೇಗಂತ ಹೇಳ್ತೀನಿ. ಅಕಸ್ಮಾತ್ ನೀವು ನಾಕ್ ಆಗಿರ್ತೀರಾ ಇಲ್ವಾ ಎನಿಮಿ ಆ ಸೈಡಿಂದ ಪುಷ್ ಮಾಡ್ತಾ ಇರ್ತಾನೆ, ಆ ಟೈಮಲ್ಲಿ ಇದನ್ನು ತುಂಬ ಯೂಸ್ ಆಗುತ್ತೆ. ಸೊ ಕರೆಕ್ಟಾಗಿ ಅಲ್ಲಿ ಏಮ್ ಇಡ್ತಾ ಇದ್ದೀನಲ್ಲ ಅಲ್ಲಿಟ್ರೆ ನೀವು ಅಲ್ಲಿ ಫುಲ್ ವಿಂಡೋನೇ ಬ್ಲಾಕ್ ಮಾಡಿಬಿಡ್ತೀರ. ಆಲ್ಮೋಸ್ಟ್ 2 ವಿಂಡೋಸ್ ಇದೆ ಅಲ್ಲಿ, 2 ವಿಂಡೋಸ್ ಕೂಡ ಬ್ಲಾಕ್ ಮಾಡಿಬಿಟ್ಟು ಎನಿಮಿ ಬರೆದಿರೋ ಥರ ಮಾಡಿಬಿಡ್ತೀರ, ಫುಲ್ ವಿಷನೇ ಕಾಣಿಸಲ್ಲ. ನಿಮ್ಮ ಟೀಮ್ಮೇಟ್ ನಾಕ್ ಆಗಿದ್ರೆ ಅಥವಾ ನೀವು ನಾಕ್ ಆಗಿದ್ರೆ ಈಸಿಯಾಗಿ ರಿವೈವ್ ಆಗ್ತೀರ. ಬಟ್ ಒಂದು ಡಿಸ್ಅಡ್ವಾಂಟೇಜ್ ಏನಂದರೆ ಈ ಸ್ನೋ ಏನಿದೆ ಬೇಗ ಕ್ರ್ಯಾಕ್ ಆಗಿಬಿಡುತ್ತೆ, ಅಂದರೆ ಬೇಗ ಹೊಡೆದೋಗ್ಬಿಡುತ್ತೆ. ಆಲ್ಮೋಸ್ಟ್ 15-10 ಬುಲೆಟ್ಸಲ್ಲ ಇದು ಬೇಗ ಹೊಡೆದೋಗ್ಬಿಡುತ್ತೆ, ಅದೊಂದು ಡಿಸ್ಅಡ್ವಾಂಟೇಜ್. ಪಾಯಿಂಟ್ ನಂಬರ್ 4, ಹೇಳೋಕ್ಕಿಂತ ಮುಂಚೆ ಯಾರ್ಯಾರು ಇನ್ನೇ ವಿಡಿಯೋ ನೋಡ್ತಾ ಇದ್ರೆ ಮೇಕ್ ಶೋರ್ ಟು ಹಿಟ್ ದ ಲೈಕ್ ಬಟನ್, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಈ ವಿಡಿಯೋನ ನಿಮ್ಮ ಬಿ ಜಿ ಎಮ್ ಐ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವ್ರಿಗೆ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಬಗ್ಗೆ ಗೊತ್ತಾಗಲಿ. ಸೊ ವಿಡಿಯೋ ಕಂಟಿನ್ಯೂ ಮಾಡೋಣ, ಬನ್ನಿ. ಸೊ ಇಲ್ಲಿ ನೀವು ವೀಕ್ ವಿ ಶೇಪ್ ಮರನ ನೀವು ಚೂಸ್ ಮಾಡಬೇಕಾಗತ್ತೆ ಇಲ್ಲಿ. ಸೊ ವಿ ಶೇಪ್ ಇರಬೇಕಾ ಮರ, ಅದಾದಮೇಲೆ ಈ ರೆಂಡಿಯರ್ನ ತೊಗೊಂಡೋಗಿ ಅದ್ರ ಮೇಲೆ ಜಂಪ್ ಮಾಡಬೇಕು. ಜಂಪ್ ಮಾಡಿ ಅದಾದಮೇಲೆ ದೊಡ್ಡ ಬ್ರ್ಯಾಂಚ್ ಇರೋ ಸೈಡು, ನೀವು ಲೆಫ್ಟ್ ಅಥವಾ ರೈಟ್ ಇರೋ ಬ್ರ್ಯಾಂಚ್ ಮೇಲೆ, ಸೊ ಅಲ್ಲೋ ಕೂತ್ಕೋಬೇಕು. ನೀವು ಅಲ್ಲೋ ಕೂತ್ಕೊಂಡ್ರೆ ಈಸಿಯಾಗಿ ಟಾಪ್ ಆ್ಯಂಗಲಲ್ಲೋ ಕೂತ್ಕೊಂತೀರ, ಕ್ಯಾಂಪ್ ಮಾಡ್ತೀರ ಅಲ್ಲಿ. ಅಲ್ಲಿ ಹೋದ್ಮೇಲೆ ನಿಮ್ಮ ಕೈಯಲ್ಲಿ ಎಸ್ ಎಮ್ ಜಿ ಗನ್ ಇರಬೇಕು, ಯಾಕಂದರೆ ಇದು ಸೇಮ್ ಬೈಕ್ ಥರನೇ ನೀವು ಎ ಆರ್ ಗನ್ನ ಕೈಲಿ ಇಟ್ಕೊಳಕ್ಕಾಗಲ್ಲ ಸೀಟ್ ಚೇಂಜ್ ಮಾಡಿದ ಮೇಲಾಗಲಿ. ಸೊ ಅದಕ್ಕೆ ನಿಮ್ಮ ಕೈಯಲ್ಲಿ ಎಸ್ ಎಮ್ ಜಿ ಇದ್ದರೆ ಅದು ಒಳ್ಳೆಯದು. ನೀವು ಆರಾಮಾಗಿ ಇಲ್ಲಿ ಕೂತ್ಕೊಂಡು ಬರೋ ಎನಿಮೀಸ್ನ ಇಲ್ಲ. ಪಾಯಿಂಟ್ ನಂಬರ್ 5, ಸಪೋಸ್ ನೀವು ಓಪನ್ಲಿ ಇರ್ತೀರ, ಅಕ್ಕಪಕ್ಕ ಎಲ್ಲೂ ಕವರ್ ಇರೋಲ್ಲ ಅಂದ್ಕೊಳ್ಳಿ. ಸೊ ಆ ಟೈಮಲ್ಲಿ ಆ ಮರದ ಹತ್ರ ಎನಿಮಿ ಇರ್ತಾನೆ, ಇಲ್ಲ ಆ ಕಲ್ಲ ಹತ್ರ ಎನಿಮಿ ಇರ್ತಾನೆ. ಸೊ ಕವರ್ ನೀವು ಹೇಗೆ ಮಾಡ್ಕೋಬೋದು ಈ ಇವೆಂಟಲ್ಲಿ ಅಂದರೆ, ಆ ಸ್ನೋ ಬ್ಲಾಸ್ಟ್ ಗನ್ನ ನೀವು ಹೆವಿ ಅಡ್ವಾಂಟೇಜ್ ಆಗಿ ಯೂಸ್ ಮಾಡ್ಕೋಬೋದು. ಈ ಥರ ನೀವು ಸ್ನೋ ಬ್ಲಾಕ್ಸ್ನ ದೊಡ್ಡ ದೊಡ್ಡದಾಗಿ ಮಾಡ್ಕೋಬೋದು. ಸೊ ದೊಡ್ಡ ದೊಡ್ಡದಾಗಿ ಮಾಡ್ಕೊಂಡಷ್ಟು ನೀವು ಎಷ್ಟು ಹೊಡಿತೀರೋ ಸ್ನೋ ಬ್ಲಾಕು, ಅದ್ರ ಮೇಲೆ ಹೊಡೆದ್ರೆ ಮಾತ್ರ ಆಗೋದು, ಪಕ್ಕದ ಕೊಡಿದ್ರೆ ಆಗೋಲ್ಲ. ಸೊ ಅದ್ರ ಮೇಲೆ ಹೊಡೆದಷ್ಟು ದೊಡ್ಡದಾಗ್ತಾ ಹೋಗುತ್ತೆ. ಸೊ ಇದನ್ನು ನೀವು ದೊಡ್ಡ ರಿಜ್ ಕವರ್ ಥರ ಅಡ್ವಾಂಟೇಜ್ ತೊಗೋಬೋದು. ಎದುರುಗಡೆ ಬರೋ ಎನಿಮಿಸ್ನ ನೀವು ಆರಾಮಾಗಿ ಕಿಲ್ ಮಾಡ್ಬೋದು ಅಥವಾ ನಾಕ್ ಕೊಡ್ಬೋದು. ಆಮೇಲೆ ನಿಮ್ಮ ಟೀಮ್ಮೇಟ್ ನಾಕ್ ಆಗಿದ್ರು ಕೂಡ ನೀವು ಆರಾಮಾಗಿ ರಿವೈವ್ ಎತ್ಕೋಬೋದು. ಓಕೆ, ಪಾಯಿಂಟ್ ನಂಬರ್ 6, ನಿಮಗೆ ಈ ರೆಂಡಿಯರ್ ಬೇಕಾಗಿರುತ್ತೆ. ಈ ಜಾಗ ಬಂದು ರೂವಿನ್ಸಲ್ಲಿರೋದು, ಬ್ರೋಕನ್ ಚರ್ಚಸ್ ಹತ್ರ. ಸೊ ಇದನ್ನ ನೀವು ಬಂದು ಇಲ್ಲಿ ಯೂಸ್ ಮಾಡ್ಬೋದು. ಆ್ಯಕ್ಚುಲಿ ಕ್ಯಾಂಪ್ ಮಾಡೋದಕ್ಕಂತೂ ಒಳ್ಳೆ ಜಾಗ, ಕ್ಯಾಂಪರ್ಸ್ಗೆಲ್ಲ ಹೇಳಿ ಮಾಡೋದಂಥ ಜಾಗ ಆಗಿಬಿಟ್ಟಿದೆ ಇವಾಗ. ಈ ರೆಂಡಿಯರ್ ಬಂದಮೇಲಂತೂ ಇನ್ನೂ ಈಸಿ ಆಗುತ್ತೆ ಮೇಲ್ಗಡೆ ಹತ್ತೋದಕ್ಕೆ. ಹೇಗೆ ಹತ್ತದು ಅಂತ ತೋರಿಸ್ತೀನಿ ನೋಡಿ. ಬ್ರಿಡ್ಜಲ್ಲಿ ಹೇಗೆ ಹತ್ತಿದ್ರು ಅದೇ ಥರನೇ ಹತ್ತಬೇಕು, ನೀವು ಕಂಟ್ರೋಲ್ ಇರಬೇಕು ಮೇಯ್ನು. ಸೊ ಆ ಥರ ಕಂಟ್ರೋಲ್ ಮಾಡ್ಕೊಂಡು ಅಕಸ್ಮಾತ್ ಲೆಫ್ಟ್ ರೈಟ್ ಹೋಯ್ತಂದ್ರು, ಸೊ ಸ್ವಲ್ಪ ರೈಟ್ ಮಾಡ್ಕೋಬೇಕು. ಲೆಫ್ಟ್ ರೈಟ್ ಹೋದರೂ ಪರವಾಗಿಲ್ಲ, ನೀವು ಸೆಂಟ್ರಿಗೆ ಮಾಡ್ಕೋಬೇಕು ಅದನ್ನು ಮೇಯ್ನು. ಇಲ್ಲಿ ಈ ಜಾಗದಲ್ಲಿ ಸೆಂಟ್ರಿಗೆ ಮಾಡಿಕೊಂಡ್ರೆ ಆರಾಮಾಗಿ ನಿಮ್ಮ ಮೇಲ್ಗಡೆ ಬೂಮ್ ಹತ್ತಿಬಿಡ್ತೀರ. ಓಕೆ, ಅದಾದಮೇಲೆ ನೀವು ಇಲ್ಲಿ ಇಟ್ಬಿಟ್ಟು ಆರಾಮಾಗಿ ಬರೋ ಎನಿಮೀಸ್ನ ಕಿಲ್ ಮಾಡ್ಬೋದು. ಶಾಕ್ ಆಗಿಬಿಡ್ತಾರೆ ಅವ್ರ ಫುಲ್ಲು, ಎಲ್ಲಿಂದ ಹೊಡೆದ ಅಂತ. ಈ ರೆಂಡಿಯರ್ ಕಾಣಿಸ್ಬಿಡುತ್ತೆ ಅಂತ ಹೇಳ್ಬೋದು. ಒಂದು ಕೆಲಸ ಮಾಡಿ ಇದನ್ನು ಬ್ಲಾಸ್ಟ್ ಮಾಡಿಬಿಡಿ. ಇದು ಬ್ಲಾಸ್ಟ್ ಮಾಡಿದ್ರೆ ಫುಲ್ಲು ಹೋಗ್ಬಿಡುತ್ತೆ. ಹೇಗೆ ಅಂತ ಹೇಳ್ತೀನಿ ನೋಡಿ. ಇದು ಬ್ಲಾಸ್ಟ್ ಆಗಿದ ತಕ್ಷಣ ಆಟೋಮೆಟಿಕ್ಕಾಗಿ ಫುಲ್ ವ್ಯಾನಿಷ್ ಆಗಿಬಿಡುತ್ತೆ. ಅಂದರೆ ಅದು ಗಾಡಿ ಇತ್ತಂತಲೇ ಯಾರಿಗೂ ಗೊತ್ತಾಗಲ್ಲ. ನೀವು ಆರಾಮಾಗಿ ಮೇಲಿಂದ ಎನಿಮೀಸ್ನೆಲ್ಲ ಕಿಲ್ ಮಾಡ್ಬೋದು. ಪಾಯಿಂಟ್ ನಂಬರ್ 7, ಈ ಪಾಯಿಂಟ್ ನಂಬರ್ 7 ನಂಗೆ ಸ್ವಲ್ಪ ಕ್ರೇಜಿ ಅನಿಸ್ತು. ಯಾಕಂದರೆ ಇದ್ರ ಮೇಲೆ ನೀವು ಸ್ನೋ ಬ್ಲಾಸ್ಟ್ ತೊಗೊಂಡ್ಬಂದು ನೋಡಿದ್ರೆ ಆ ಸ್ನೋ
ಇದರಲ್ಲಿ ಬ್ಲಾಸ್ಟೇ ಆಗಲ್ಲ, ಎನಿಮಿ ಆಗಲಿ ಅಥವಾ ನೀವಾಗಲಿ ಸ್ನೋ ಬ್ಲಾಸ್ಟ್ ಹೊಡೆದ್ಬಿಟ್ಟು ಅದ್ರ ಮೇಲೆ ನಿಂತ್ಕೊಂಡ್ರೆ ಆ ಬ್ಲಾಕ್ ಮೇಲೆ, ಸೊ ಬ್ಲಾಸ್ಟೇ ಆಗಲ್ಲ. ಸೊ ನಾನು ಎನಿಮಿ ಕೈಲೂ ಕೊಟ್ಬಿಟ್ಟು ಟ್ರೈ ಮಾಡಿಸ್ತೀನಿ, ಆ ಬ್ಲಾಕಲ್ಲಿ ಹೊಡಿತೀನಿ ಆ ಸ್ನೋ ಬ್ಲಾಸ್ಟಿಂದ. ಸೊ ಅದ್ರ ಮೇಲೆ ಹೋಗಿ ನಿಂತ್ಕೊಳ್ತೀವಿ ಇಬ್ಬರು, ಇಬ್ಬರು ಬ್ಲಾಸ್ಟೇ ಆಗಲ್ಲ. ಇದು ಸ್ವಲ್ಪ ಯೂನಿಕ್ ಆಗಿದೆ, ಚೆನ್ನಾಗಿದೆ ಅಂತಾರೆ. ಸೊ ಇದು ನನಗೆ ಸ್ವಲ್ಪ ಇಷ್ಟ ಆಯ್ತಿದೆ, ಎಲ್ಲದಕ್ಕಿಂತ ಇದು ನನಗೆ ಸಖತ್ ಇಷ್ಟ ಆಯಿತು. ನಿಮ್ಗೆ ಯಾರು ಯಾವ ಇದು ಬೆಸ್ಟ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪಾಯಿಂಟ್ ನಂಬರ್ 8, ಇದು ಬಂದು ಸ್ಕ್ವಾಡ್ ಹೌಸಲ್ಲಿ ಇರೋದು. ಸೊ ಸ್ಕ್ವಾಡ್ ಹೌಸಲ್ಲಿ ಅಕಸ್ಮಾತ್ ಮೇಲ್ಗಡೆ ನಿಮಗೆ ಕ್ಯಾಂಪ್ ಮಾಡ್ತಾ ಇರ್ತಾರೆ ಅಂತ ಅಂದ್ಕೊಳ್ಳಿ, ಆ ಟೈಮಲ್ಲಿ ಈ ಸ್ನೋ ಬ್ಲಾಸ್ಟ್ನ ಯೂಸ್ ಮಾಡ್ಕೊಂಡು ನೀವು ಅಲ್ಲಿ ಆ ಜಾಗದಲ್ಲಿ ಪರ್ಟಿಕ್ಯುಲರ್ ಆಗಿ 4-5 ಅಲ್ಲಿ ಫೈರ್ ಮಾಡಿದ್ರೆ ನೀವು ಅಲ್ಲೋದ್ಮೇಲೆ ಸ್ಕೇಟ್ ಬೋರ್ಡ್ನ ಯೂಸ್ ಮಾಡಿ, ಸ್ಕೇಟ್ ಬೋರ್ಡ್ ಯೂಸ್ ಮಾಡಿಕೊಂಡು ಫುಲ್ ಅಪ್ ಮೇಲ್ಗಡೆ ಡ್ರ್ಯಾಗ್ ಮಾಡಿ, ಅದಾದಮೇಲೆ ಜಂಪ್ ಒತ್ತಿ ಸಡನ್ ಆಗಿ ಎಕ್ಸಿಟ್ ಒತ್ತಿ, ಬೂಮ್ ಮೇಲ್ಗಡೆ ಬರ್ತೀರ. ನಿಮಗೆ ಗೊತ್ತೇ ಆಗಲ್ಲ, ಫುಲ್ ಸರ್ಪ್ರೈಸ್ ಆಗ್ತಾ ನಾನು. ಸೊ ಇದು ಯೂಸ್ ಆಗುತ್ತೆ ಅಕಸ್ಮಾತ್ ಕ್ಯಾಂಪರ್ಸ್ ಜಾಸ್ತಿ ಇದ್ರೆ ಸ್ಕ್ವಾಡ್ ಹೌಸಲ್ಲಿ, ಇದು ನೀವು ಯೂಸ್ ಮಾಡ್ಬೋದು. ಪಾಯಿಂಟ್ ನಂಬರ್ 9, ಅಕಸ್ಮಾತ್ ಏನಾದರೂ ಈ ಸ್ಕ್ವಾಡ್ ಹೌಸಲ್ಲಿ ಎನಿಮಿ ಬಾಲ್ಕನಿಲಿ ಕ್ಯಾಂಪ್, ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ತೋರಿಸ್ತೀನಿ ಹೇಗೆ ಹೋಗ್ಬೋದು ಲಾಸ್ಟ್ ಫಾರ್ವರ್ಡ್.